ಸ್ನೇಹಿತರೆ, ನಮ್ಮ ವಿಸ್ಮಯ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡಿದ ವಿಡಿಯೋವನ್ನು ನೀವು ಎಲ್ಲರಿಗಿಂತ ಮೊದಲು ನೋಡಬಹುದು. ವಿಸ್ಮಯ ಕನ್ನಡ ಚಾನೆಲ್ಗೆ ಸ್ವಾಗತ. ಅಮಲು ಪದಾರ್ಥ ಸೇವನೆ ಖಂಡಿತವಾಗಿಯೂ ಕೆಟ್ಟದಾಗಿರುತ್ತದೆ. ಕುಳಿತದ ಚಟ ಒಂದು ಹಂತಕ್ಕೆ ಕೆಲವರಿಗೆ ಸರಿ ಅನಿಸಬಹುದು, ಆದರೆ ಅದುವೇ ಚಟವಾಗಿ ಮಾರ್ಪಟ್ಟಾಗ ಅದರ ಪ್ರಭಾವ ನಿಜವಾಗಿಯೂ ಕೆಟ್ಟದಾಗಿರುತ್ತದೆ. ಇದಾಗಿತ್ತು ವಿಡಿಯೋದ ಮೊದಲು ನಾವು ಕೊಡುವ ಸಂದೇಶ. ಸ್ನೇಹಿತರೆ, ಕುಡುಕರ ಪಾಡು ಹೇಗಿರುತ್ತೆ ಎಂದು ಕ್ಯಾಮೆರಾದಲ್ಲಿ ಸೆರೆಯಾದ ಈ ಫನ್ನಿ ವಿಡಿಯೋ ಕ್ಲಿಪ್ಸ್ಗಳಲ್ಲಿ ನಾವು ಕಾಣಬಹುದು. ಹೌದು, ರಣಕುಡಿಗಳು ಕುಡಿದು ತೂರಾಡುತ್ತಾ ಹೇಗೆ ವಿಚಿತ್ರವಾಗಿ ವರ್ತಿಸಿ ನಮಗೆ ನಗು ತರಿಸುತ್ತಾರೆ ಎಂಬುದನ್ನು ನಾವೀ ಎಪಿಸೋಡ್ನಲ್ಲಿ ನೋಡೋಣ. ನವೆಂಬರ್ 8, 2019 ಒಂದು ರಾತ್ರಿ ಜೈಪುರದ ರಸ್ತೆಯೊಂದರಲ್ಲಿ ವಿಚಿತ್ರ ದೃಶ್ಯವೊಂದು ಸೆರೆಯಾಗುತ್ತದೆ. ಹೌದು, ವಿಡಿಯೋದಲ್ಲಿ ಕಾಣಿಸುತ್ತಿರುವ ಯುವತಿ ಟೈಟ್ ಆಗಿದ್ದಾಳೆ. ಕುಡಿದ ಮತ್ತಿನಲ್ಲಿ ಈಕೆ ಟ್ರಾಫಿಕ್ನ ಮಧ್ಯೆ ತನ್ನ ಕಾರನ್ನು ನಿಲ್ಲಿಸಿ ಬಾಗಿಲ ಮೇಲೆ ಕಾಲನ್ನಿಟ್ಟು ಎಲ್ಲರಿಗೂ ಪೋಸ್ಟ್ ನೀಡುತ್ತಿದ್ದಾಳೆ. ತಮಾಷೆ ಏನೆಂದರೆ, ಅಲ್ಲಿದ್ದವರಲ್ಲಿ ಕೆಲವರು ಈಕೆಯ ಫೋಟೋಗಳನ್ನು ಕೂಡ ತೆಗೆಯುತ್ತಾರೆ. ಅರೆಬರೆ ವಸ್ತ್ರದಲ್ಲಿ ತಿರುಗಾಡುತ್ತಾ ಯುವತಿ ನೆರೆದಿದ್ದವರಿಗೆ ಪುಕ್ಕಟೆ ಮನರಂಜನೆಯನ್ನು ಒದಗಿಸುತ್ತಾಳೆ. ರಸ್ತೆ ಪಕ್ಕದಲ್ಲಿ ತನ್ನ ಸ್ಕೂಟರ್ ಅನ್ನು ನಿಲ್ಲಿಸಿ ಬಿಯರ್ ಕುಡಿಯುತ್ತಿರುವ ಈ ಯುವತಿಯರನ್ನು ಮೆನೋಡಿ. ಸುದ್ದಿ ತಿಳಿದ ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಇಬ್ಬರು ಯುವತಿಯರಲ್ಲಿ ಒಬ್ಬಾಕೆ ಮೊದಲೇ ಟೈಟ್ ಆಗಿದ್ದರೆ ಮತ್ತೊಬ್ಬಳು ಕ್ಯಾಮರಾದ ಮುಂದೆಯೇ ಬಿಯರ್ ಕುಡಿಯುತ್ತಾ ಪೋಸ್ಟ್ ನೀಡುತ್ತಾಳೆ. ಪೊಲೀಸರಿಗೂ ಕ್ಯಾರೆ ಎನ್ನದ ಇವರಿಬ್ಬರನ್ನು ಸಂಭಾಳಿಸುವುದು ಕಷ್ಟವೇ ಸರಿ. ಸ್ನೇಹಿತರೆ, ಲವ್ ಫೇಲ್ಯೂರ್ ಆದಾಗ ಹುಡುಗ ತನ್ನನ್ನು ತಾನು ಸುಧಾರಿಸಿಕೊಳ್ಳುತ್ತಾನೆ ಅಥವಾ ಕುಡಿತಕ್ಕೆ ದಾಸನಾಗಿ ವಿಚಿತ್ರವಾಗಿ ವರ್ತಿಸುತ್ತಾನೆ. ಈ ವಿಡಿಯೋವನ್ನೊಮ್ಮೆ ನೋಡಿ. ಬಾಯ್ ಫ್ರೆಂಡ್ ಕೈಕೊಟ್ಟ ಪರಿಣಾಮ ಕುಡಿದು ಆಕೆಯ ಬಾಯ್ ಫ್ರೆಂಡ್ನ ಮನೆ ಎದುರಿನಲ್ಲಿಯೇ ಡ್ಯಾನ್ಸ್ ಮಾಡಿದ ಈ ಯುವತಿಯ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ವೈರಲ್ ಆಗುತ್ತಿದೆ. ಯುವಕರು ಮೈದಾನದಲ್ಲಿ ಫುಟ್ಬಾಲ್ ಆಡುತ್ತಿರುವಾಗ ಅಲ್ಲಿಗೆ ಎಂಟ್ರಿ ಕೊಟ್ಟ ರಣಕುಡಿಯೊಬ್ಬ ಯಾವ ರೀತಿಯಲ್ಲಿ ತನ್ನ ಫುಟ್ಬಾಲ್ ಸ್ಕಿಲ್ ಅನ್ನು ತೋರಿಸುತ್ತಿದ್ದಾನೆ ಎಂಬುದನ್ನೊಮ್ಮೆ ನೋಡಿ. ಎರಡು ಸ್ಟೆಪ್ ಮುಂದಕ್ಕೆ ಹೋಗಿ ನಾಲ್ಕು ಸ್ಟೆಪ್ ಹಿಂದಕ್ಕೆ ವಾಪಸ್ ಬರುತ್ತಿರುವ ಈ ವ್ಯಕ್ತಿಯನ್ನೊಮ್ಮೆ ನೋಡಿ. ರಸ್ತೆ ಬದಿಯಲ್ಲಿ ನಡೆಯುತ್ತಿರುವ ಯಾಸಾಮಿ ತೇಲಾಡುತ್ತಾ ರಸ್ತೆ ಮಧ್ಯೆಗೆ ಬಂದು ಬಿಡುತ್ತಾನೆ. ಸ್ನೇಹಿತರೆ, ಇಂತಹ ಕುಡುಕರು ಭಾರತದಲ್ಲೂ ಹೇರಳವಾಗಿದ್ದಾರೆ. ಕುಡಿದು ಕೂಚುಕೊಪ್ಪರಾಗಿರುವ ಈ ವ್ಯಕ್ತಿ ಸೈಕಲ್ನಿಂದ ಮನೆಗೆ ತೆರಳಲು ಪ್ರಯತ್ನಿಸುತ್ತಿದ್ದಾನೆ, ಆದರೆ ಸೈಕಲ್ ಅನ್ನು ಸಂಭಾಳಿಸಲು ಆತನಿಗೆ ಕಷ್ಟವಾಗುತ್ತಿದೆ. ಕೊನೆಗೆ ಅಲ್ಲಿಯೇ ಒಂದು ರೌಂಡ್ ಬಂದ ಕುಡಿಮಹಾಶಯ ದೊಪ್ಪೆಂದು ಕೆಳಗೆ ಬೀಳುತ್ತಾನೆ. ಈ ವಿಡಿಯೋ ನೋಡಿ. ಗೂಳಿಗಳೆರಡು ರಸ್ತೆಯಲ್ಲಿ ಕಾದಾಡುತ್ತಿರುವಾಗ ಅವುಗಳ ಜಗಳವನ್ನು ಬಿಡಿಸಲು ಬಂದವನೇ ಈ ರಣಧೀರ. ಕಂಠಪೂರ್ತಿ ಕುಡಿದು ತೇಲಾಡುತ್ತಾ ಬಂದು ಗೂಳಿಗಳ ಕಾಳಗ ಬಿಡಿಸಲು ಬಂದವನಿಗೆ ಏನಾಯಿತು ಎಂಬುದನ್ನು ನೀವೇ ನೋಡಿ. ಸ್ನೇಹಿತರೆ, ನೀವು ಪ್ರಾಣಿಗಳ ಮಿರರ್ ವಿಡಿಯೋಗಳನ್ನು ಇಂಟರ್ನೆಟ್ನಲ್ಲಿ ನೋಡಿರಬಹುದು. ಅದು ನಿಮಗೆ ಫನ್ನಿ ಆಗಿತ್ತೆಂದರೆ ಈ ವಿಡಿಯೋ ಅದಕ್ಕಿಂತಲೂ ಫನ್ನಿ ಆಗಿದೆ. ಹೌದು, ವಿಡಿಯೋದಲ್ಲಿ ಕುಡುಕ ವ್ಯಕ್ತಿಯೊಬ್ಬ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನೇ ಬೇರೆ ವ್ಯಕ್ತಿ ಎಂದು ತಿಳಿದು ದಾರಿ ಮಾಡಿಕೊಡುತ್ತಿದ್ದಾನೆ. ಜತೆಗೆ ತನ್ನದೇ ಪ್ರತಿಬಿಂಬದ ಜೊತೆ ಹೇಗೆ ಜಗಳವಾಡುತ್ತಿದ್ದಾನೆ ಎಂಬುದನ್ನು ಫನ್ನಿ ಆಗಿರುವ ಈ ವಿಡಿಯೋದಲ್ಲಿ ನಾವು ಕಾಣಬಹುದು. ಸ್ನೇಹಿತರೆ, ಕೆಲವರು ಕುಡಿದ ಮತ್ತಿನಲ್ಲಿ ಪೊಲೀಸರ ಜೊತೆಯೇ ಜಗಳಕ್ಕೆ ನಿಲ್ಲುತ್ತಾರೆ. ಇದು ಕೊನೆಗೆ ಅವರಿಗೆ ಮುಳುವಾಗುತ್ತದೆ ಎಂಬುದನ್ನು ಮರೆತು. ಹೌದು, ಈ ವಿಡಿಯೋ ನೋಡಿ. ನಾಗಾಲ್ಯಾಂಡ್ನ ಯುವತಿಯೊಬ್ಬಳು ಹೈದರಾಬಾದ್ನ ಬಂಜಾರ ಹಿಲ್ಸ್ ಪೊಲೀಸ್ ಠಾಣೆಯೊಳಗೆ ಮಹಿಳಾ ಪೊಲೀಸ್ ಸಿಬ್ಬಂದಿಯ ಮೇಲೆಯೇ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸುತ್ತಾಳೆ. ನಶೆ ಏರಿಸಿ ನಡೆಸಿದ ಆಕೆಯ ಈ ಪರಾಕ್ರಮ ಆಕೆ ನಶೆ ಇಳಿದಾಗ ನೆನಪಾಗಬಹುದು. ಈ ವಿಡಿಯೋ ಬಗ್ಗೆ ನೀವೇನು ಹೇಳುತ್ತೀರಾ ಕಮೆಂಟ್ ಮಾಡಿ.
ಸ್ನೇಹಿತರೆ ಈ ವಿಡಿಯೋವನ್ನು ನೋಡಿ ನೀವು ನಕ್ಕು ನಕ್ಕು ಸುಸ್ತಾಗುವಿರಿ. ಹೌದು, ಕುಡಿದು ಟೈಟ್ ಆಗಿರುವ ವ್ಯಕ್ತಿಯೊಬ್ಬ ತನ್ನ ಸ್ನೇಹಿತನ ಬೈಕ್ ಹಿಂದೆ ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಾನೆ. ಕುಡಿದು ತೇಲಾಡುತ್ತಿರುವ ಈ ವ್ಯಕ್ತಿ ತನ್ನ ಮೊದಲ ಪ್ರಯತ್ನದಲ್ಲಿ ರಿವರ್ಸ್ ಬಂದು ರೋಡ್ ನಲ್ಲಿ ಬೀಳುತ್ತಾನೆ. ನಂತರ ಎರಡನೇ ಪ್ರಯತ್ನದಲ್ಲಿ ಬೈಕ್ ನಿಂದ 5 ಫೀಟ್ ದೂರದಲ್ಲಿಯೇ ಬಿದ್ದು ಬಿಡುತ್ತಾನೆ. ಕೆಲದಂಕ ಮಲ್ಲನಂತೆ ಮತ್ತೆ ಎದ್ದು ಬಂದ ರಣಕುಡಿ ಕೊನೆಯಲ್ಲಿ ಬೈಕ್ ನಲ್ಲಿ ಕುಳಿತುಕೊಳ್ಳುತ್ತಾನೆ. ಆದರೆ ಕುಳಿತ ಕ್ಷಣದಲ್ಲಿಯೇ ಬೈಕ್ ಮತ್ತು ಸ್ನೇಹಿತನ ಒಟ್ಟಿಗೆ ಪುನಃ ಕೆಳಗೆ ಬೀಳುತ್ತಾನೆ. ಪಾಪ ಆತನ ಫ್ರೆಂಡ್ ಗೆ ನಾನೇ ತಕ್ಕೆ ಈ ಮನುಷ್ಯನನ್ನು ಕರೆದುಕೊಂಡು ಹೋಗಲು ಬಂದೆ ಎಂದೆನಿಸಿದೆ ಇರಲಾರದು. ಚಂಡೀಗಢದ ಈ ವೈರಲ್ ವಿಡಿಯೋವನ್ನು ಮೇ ನೋಡಿ. ಕುಡಿದ ಮತ್ತಿನಲ್ಲಿ ಯುವತಿಯರಿಬ್ಬರು ಯಾವ ರೀತಿಯಲ್ಲಿ ಜನರಿಗೆ ತೊಂದರೆ ಮತ್ತು ಮನರಂಜನೆ ಎರಡನ್ನು ಒದಗಿಸುತ್ತಿದ್ದಾರೆ ಎಂಬುದನ್ನು. ಸ್ಕೂಟಿಯಲ್ಲಿ ಹಿಂದೆ ಕುಳಿತ ಯುವತಿ ತೇಲುತ್ತಾ ಬ್ಯಾಲೆನ್ಸ್ ಮಾಡಲಾಗದೆ ಪದೇ ಪದೇ ಕೆಳಗೆ ಬೀಳುತ್ತಾಳೆ. ಜೊತೆಗೆ ಇಬ್ಬರು ಯುವತಿಯರು ಪರಸ್ಪರ ಜಗಳಾಡಿ ಜನರಿಗೆ ತೊಂದರೆ ನೀಡುತ್ತಿದ್ದರು. ಸ್ಥಳಕ್ಕೆ ಪೊಲೀಸರನ್ನು ಕರೆಸಿದಾಗ ಪೊಲೀಸರು ಯುವತಿಯ ಸ್ಕೂಟರ್ನ ಕೀಯನ್ನು ತೆಗೆದುಕೊಳ್ಳುತ್ತಾರೆ. ಇದರಿಂದ ಕೋಪಗೊಂಡ ಯುವತಿ ಪೊಲೀಸರಿಗೆ ಬೈದು ಅವರನ್ನು ತಳ್ಳುತ್ತಾಳೆ. ಕೊನೆಗೂ ಇವರಿಬ್ಬರನ್ನು ಅರೆಸ್ಟ್ ಮಾಡಲಾಗುತ್ತದೆ. ಇದೇ ರೀತಿಯ ಮತ್ತೊಂದು ವಿಡಿಯೋ ನೋಡಿ. ಈ ವಿಡಿಯೋ ಮುಂಬೈ ಆಗ್ರಾ ಹೈವೇಯಲ್ಲಿ ರೆಕಾರ್ಡ್ ಮಾಡಲಾಗಿದೆ. ಕುಡಿದ ಮತ್ತಿನಲ್ಲಿದ್ದ ಹೆಂಗಸೊಬ್ಬಳು ಪೊಲೀಸರ ಕೊರಳ ಪಟ್ಟಿಯನ್ನು ಹಿಡಿದು ಅವಾಚ್ಯವಾಗಿ ಬೈಯುತ್ತಾಳೆ. ಈ ಮಹಿಳೆಯ ಜೊತೆಗಿದ್ದ ವ್ಯಕ್ತಿಯು ತೆಪ್ಪಗಿದ್ದರೂ ಈಕೆ ಮಾತ್ರ ಮಿತಿ ಮೀರಿ ವರ್ತಿಸುತ್ತಾಳೆ. ಕೊನೆಗೆ ಮಹಿಳಾ ಪೊಲೀಸ್ ಸಿಬ್ಬಂದಿಯನ್ನು ಕರೆಸಿ ಈ ಹೆಂಗಸನ್ನು ಅರೆಸ್ಟ್ ಮಾಡಲಾಗುತ್ತದೆ. ಸ್ನೇಹಿತರೆ, ಈ ಕ್ಲಿಪ್ ನಲ್ಲಿ ನೀವು ನೋಡುತ್ತಿರುವುದು ಯಾವುದೋ ಸ್ಟ್ಯಾಚ್ಯೂ ಖಂಡಿತ ಅಲ್ಲ. ರಣಕುಡಿಯೊಬ್ಬನ ಜೊತೆ ವಾಹನದಲ್ಲಿದ್ದವರು ವಿಡಿಯೋ ಮಾಡುತ್ತಾ ಮಾತನಾಡಲು ಪ್ರಯತ್ನಿಸುತ್ತಿದ್ದಾರೆ. ನಡೆಯಲು ಸಾಧ್ಯವಾಗದ ಯಾಸಾಮಿ ತೇಲಾಡುತ್ತಿದ್ದಾನೆ ನೋಡಿ. ಕೈಗೆ ಸಿಕ್ಕ ಫೆನ್ಸ್ ಅನ್ನೇ ಹಿಡಿದು ಬ್ಯಾಲೆನ್ಸ್ ಮಾಡಲು ಹೊರಟ ಈತನ ಪಾಡೇನಾಯಿತೆಂಬುದನ್ನು ನೀವೇ ನೋಡಿ. ಇಲ್ಲಿ ಇಬ್ಬರು ಕುಡುಕರು WWE ಪ್ರಾಕ್ಟೀಸ್ ಯಾವ ರೀತಿ ಮಾಡುತ್ತಿದ್ದಾರೆ ಎಂಬುದನ್ನು ನೀವೇ ನೋಡಿ. ಹಾಸ್ಟೆಲ್ನಲ್ಲಿರುವ ಈ ಯುವತಿಯ ಕುಡಿ ಪಾರ್ಟಿಯನ್ನು ಮೇ ನೋಡಿ. ಸ್ನೇಹಿತೆಯ ಬರ್ತ್ಡೇ ಪಾರ್ಟಿಯಲ್ಲಿ ನಶೆ ಏರಿಸಿ ಕುಣಿದ ನಶೆರಾಣಿಯರ ಈ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಗೆಯುಕ್ಕಿಸುವ ವಿಡಿಯೋ. ಹೇಗಿತ್ತು ವಿಡಿಯೋ ಎಂಬುದನ್ನು ಕಮೆಂಟ್ ನಲ್ಲಿ ಬರೀರಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು.